फ्लैशबैक। बात बताओ, तुम हमेशा कहते रहते हो यू नॉट दीज गो बैक। सच में अगर हम सारे उठकर बैंगलोर से चले गए, ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು। तुम्हारा शहर ना खाली हो जाए, मतलब तुम्हारे सारे पीजी खाली हो जाएंगे पहले तो, ठीक है? जो पैसा तुम कमाते हो वो मिलेगा नहीं। ಕರ್ನಾಟಕದಲ್ಲಿ ಹುಟ್ಟಿದ್ದ ಮಕ್ಕಳು ಯಾವ ರಾಜ್ಯದಿಂದಾದರೂ ಬಂದು ಈ ರಾಜ್ಯದಲ್ಲಿ ಬಂದಾಗ ತಂದೆ ತಾಯಿ ಇಲ್ಲಿ ಮಕ್ಕಳು ಹುಟ್ಟಿದ್ರೆ ಆ ಮಕ್ಕಳು ಈ ರಾಜ್ಯದ ಕೆಲಸ ಮಾಡಕ್ಕೆ ಅರ್ಹರಲ್ಲ ಅಂತ ಹೇಳಕ್ ಬರದೇ ಇಲ್ಲ, ಬರಬಾರ್ದು. ನನ್ನ ಪ್ರಶ್ನೆ ಇಷ್ಟೇ, ಬಂದ ಮೇಲೆ ಉಡಾಫೆ ಹೊಡ್ಕೊಂಡು ಕನ್ನಡನೇ ಕಲಿಬೇಕಾಗಿಲ್ಲ ಅನ್ನೋ ತೋರಿಸೋನ್ಗೆ ಬಾರಿಸ್ಬೇಕು ಹಿಡ್ಕೊಂಡು ಅಂತ ನಾನು ಹೇಳ್ತಿರೋದು. कोरमंगला के सारे क्लब्स खाली हो जाएंगे भाई। जितनी भी सोनी सोनी लड़कियां पंजाबी म्यूजिक पे नाचती है फिर नहीं दिखेंगी वहाँ पर। ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ. One day later. ನಾನು ಬೆಂಗಳೂರು ಅನ್ನೇ ಪ್ರೀತಿಸುತ್ತೇನೆ. ಐ ಲವ್ ಬೆಂಗಳೂರು. ಒಬ್ಬೆಲ್ಲ ಪೂರ್ತಿ ಕರಗೋಗಿರ್ಬೇಕಲ್ವಾ? हाय गाइस, तो रिसेंटली मैंने बैंगलोर पे कुछ रील्स बनाई थी जिसकी वजह से बहुत सारे लोगों के सेंटिमेंट्स हर्ट हो गए और मैं कभी भी नहीं चाहती कि मेरी किसी भी बात से कोई दुखी हो या उसको ऐसा लगे कि मैं उनकी लैंग्वेज या कल्चर की रिस्पेक्ट नहीं करती। ठीक है, मैं जिस भी शहर में जाती हूँ वहाँ का कल्चर मैं सीखने की कोशिश करती हूँ। ಕನ್ನಡವೇ ನಮ್ಮಮ್ಮ, ತೆಲುಗು ನಮ್ ಚಿಕ್ಕಮ್ಮ, ಮಲಯಾಳಿ ನಮ್ ನರಸಮ್ಮ। मैं तहे दिल से माफी मांगती हूँ आपसे। आई एम सॉरी। आई लव ईच एंड एवरी लैंग्वेज एंड कल्चर ऑफ इंडिया। आई रिस्पेक्ट एवरीबडी और मैं चाहती हूँ कि मुझे सिर्फ आपका प्यार मिले और बिल्कुल भी आपका दिल मेरी वजह से ना दुखे। सो सॉरी। ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು. ಈ ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡ ಗೊತ್ತಿದ್ದು ಮಾತಾಡದೆ ಇರೋರ್ನ ತಲೆ ಬೋಲ್ಸಿ, ಮೂರು ನಾಮ ಹಾಕಿ, ಕತ್ತೆ ಮೇಲೆ ಕೂರಿಸಿ, ಮೆರವಣಿಗೆ ಮಾಡಿಸಿ ಕರ್ನಾಟಕ ಬಾರ್ಡರಿಂದ ಆಚೆ ಕಳಿಸಬೇಕು. ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದಾರಲ್ಲ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್. ನನಗಿದ್ರ ಒಂಥರ ಸಂತೋಷ.